सुर में गाना सीखिए पाधानीसा ऐप के साथ AI पावर्ड पर्सनल म्यूजिक टीचर फ्रॉम सारेगामा। ಪಾಪವದೇನ ಮಾಡಿದೆನು ನಾ ಪಾಪವದೇನ ಮಾಡಿದೆನು ನಿನ್ನ ಪಾದಕ್ಕೆ ದೂರ ಆಗಿದೆನು ನಾ ಪಾಪವದೇನ ಮಾಡಿದೆನು ಮೋಕ್ಷದ ಮೂಲ ನೀನೆಂದೇನ ಧಾವಿಸಿ ಬಂದೆ ಓ ತಂದೆ ಮೋಕ್ಷದ ಮೂಲ ನೀನೆಂದೇನ ಧಾವಿಸಿ ಬಂದೆ ಓ ತಂದೆ ತೀರದ ತಾಪ ಏರುತ್ತಿದೆ ತೀರದ ತಾಪ ಏರುತ್ತಿದೆ ನಿನ್ನ ಕಾಣದೆ ಜೀವ ಬೇಯುತ್ತಿದೆ ಪಾಪವದೇನ ಮಾಡಿದೆನು ನಿನ್ನ ಪಾದಕ್ಕೆ ದೂರ ಆಗಿದೆನು ನಾ ಪಾಪವದೇನ ಮಾಡಿದೆನು ನಿನ್ನಡಿಯೊಂದು ತೃಣವಾದರು ನಾ ಎನ್ನನು ಯಾರೋ ನೂಕುವರು ನಿನ್ನಡಿಯೊಂದು ತೃಣವಾದರು ನಾ ಎನ್ನನು ಯಾರೋ ನೂಕುವರು ಹೊನ್ನಿನ ಬಾಳು ಹೂಪತ್ರೆಯದು ನಿನ್ನಯ ಪಾದ ಸೇರುವುದೋ ಪಾಪಿಯ ಜನ್ಮ ಏತಕ ಕಾಣೆ ಭೂಮಿಗೆ ಭಾರ ಆಗಿಹೆನೆ ಭೂಮಿಗೆ ಭಾರ ಆಗಿಹೆನೆ ಆನಂದ ಮಹದಾನಂದ ಆನಂದ ಮಹದಾನಂದ ವೇದ ಶಿಶುಗಳ ಸಾಗರದಿಂದ ವೇದ ಶಿಶುಗಳ ಸಾಗರದಿಂದ ತಂದು ಲೋಕದ ಭಯ ನೀಡಿದ ಆನಂದ ಮಹದಾನಂದ ವೇದ ಶಿಶುಗಳ ಸಾಗರದಿಂದ ತಂದು ಲೋಕದ ಭಯ ನೀಡಿದ ಆನಂದ ಮಹದಾನಂದ
ಮಾತು ಕೇಳ ನಿನ್ನ ಏನು ನನ್ ಮರ್ತ್ಬಿಟ್ಟು ಮತ್ತೆ ನನ್ನ ನೆರಳು ಸೋಕ್ತವ್ರು ಯಾರು ಬದುಕೋದಿಲ್ಲ. ನಮ್ಮಮ್ಮ ಸತ್ಲು, ನಮ್ಮ ಅಜ್ಜಿ ಸತ್ಲು, ನನ್ ಜೊತೆ ನೀನು ಇದ್ಬಿಟ್ರೆ ನಿನ್ಗೂ ಏನಾದ್ರೂ ಆಗೋಗ್ಬಿಡುತ್ತೆ. ನಿನ್ನ ಕೈ ಮುಗ್ದು ಬೇಡ್ಕೊತೀನಿ, ನನ್ ಬಿಟ್ಬಿಟ್ಟು ಇವತ್ತೇ ನೀನೆಲ್ಲಾದ್ರೂ ದೂರ ಹೊರಟೋಗ್ಬಿಡು. ನಾನ್ ದೂರ ಹೊರಟು ಹೋಗೋದ್ರಿಂದ ನಿನಗೆ ನೆಮ್ಮದಿ ಸಿಕ್ಕೋ ಹಾಗಿದ್ರೆ ನಿನ್ನಿಂದ ಮಾತ್ರ ಅಲ್ಲ, ಈ ಪ್ರಪಂಚದಿಂದಾನೇ ದೂರ ಹೊರಟು ಚೆಲ್ವಿ. ನಿಮ್ ತಾಯಿ ಸಾಯೋದಕ್ಕಾಗ್ಲಿ, ನಿಮ್ ಅಜ್ಜಿ ಸಾಯೋದಕ್ಕಾಗ್ಲಿ ನೀನ್ ತಿಳ್ಕೊಂಡಿರೋ ಹಾಗೆ ದೇವರೆಲ್ಲ ಕಾರಣ. ನಿನ್ನ ಜನ, ಆ ಜನಕ್ಕೆ ಹೆದರ್ಕೊಂಡು ನಾನ್ ನಿನ್ ಬಿಟ್ಟು ಹೋಗ್ತೀನಿ ಅಂತ ತಿಳ್ಕೊಂಡ್ಯ. ಹಾಗೆ ಹೋಗೋ ಹಾಗಿದ್ರೆ ನಿನ್ನ ಜೊತೆಲೆ ಕರ್ಕೊಂಡು ಹೋಗ್ತೀನಿ. ಅದೇನು ಆಪತ್ತು ಅನಿಷ್ಟಗಳು ಬರುತ್ತೋ ಬರ್ಲಿ, ಎದುರಿಸೋಣ. ಧೈರ್ಯವಾಗಿರು, ಹೆದರ್ಕೋಬೇಡ. ಏನು ಕ್ಷಮ ದಟ್ ಕಟ್ಕೊಂಡು ದಾಳಿ ಮಾಡಕ್ ಬಂದಿದ್ದೇನು? ಏನ್ ಸಮಾಚಾರ? ಏನಿಲ್ಲ ದಣಿ, ನಿಮ್ ಹತ್ರ ಒಂದು ವಿಷಯ ಕೇಳಕ್ ಬಂದ್ವು. ಆ ಚಂದನ್ ಇವತ್ತೇ ಕೆಲಸದಿಂದ ತೆಗೆದು ಹಾಕ್ಬೇಕು. ಅವನು ನಮ್ ಜೊತೆ ಕೂಡ್ದು. ಯಾಕೆ? ಅವನು ಆ ಚೆಲುವಿನ ಪ್ರೀತಿಸ್ತಾ ಇದ್ದಾನೆ. ಅವರಿಬ್ರು ಮದುವೆ ಮಾಡ್ಕೊತಾರಂತೆ. ನಿಮ್ಗೇನ್ ಕಷ್ಟ ಆದ್ರಿಂದ? ಅವನಿಂದ ನಮ್ಮ ಹಾಡಿನೇ ಹಾಳಾಗುತ್ತೆ ಅಂತ ಆ ಕೊಡ್ತಿಯಮ್ಮ ಹೇಳಿದೆ. ಅದಕ್ಕೋಸ್ಕರ ಅವನ್ನ ನೀವು ಇಲ್ಲಿಂದ ಓಡಿಸ್ಬೇಕು. ಎಸ್ಟೇಟ್ ನಂದು, ಸಂಬಳ ಕೊಡೋ ನಾನು. ನನ್ಗಿಷ್ಟ ಬಂದವ್ರ ಕೆಲಸಕ್ಕೆ ಇಟ್ಕೋತೀನಿ. ನಿಮ್ಮಿಂದ ಅದನ್ನ ಹಿಡಿಸ್ಕೋಬೇಕಾಗಿಲ್ಲ. ಜೊತೆಲಿ ಕೆಲಸ ಮಾಡೋರೆ ಬೇಡ ಅನ್ನೋ ಮನುಷ್ಯನ್ನ ನಾವ್ಯಾಕೆ ಇಟ್ಕೋಬೇಕು ಮಾವ? ಅವನೇ ನಮ್ ಬಂಧುನೇ ಬಳಗಾನೆ. ಅದಕ್ಕಿಂತ ಹೆಚ್ಚು ಕೇಶವ, ಚೆನ್ನ ಒಬ್ನೇ ನಂಬಿಕೆ ಆಗಿರೋ ಆಳು. ಕೇವಲ ಒಬ್ಬನಿಗೋಸ್ಕರ ಇಷ್ಟು ಜನಗಳನ್ನು ಎದುರು ಹಾಕೊಳ್ಳೋದು ಒಳ್ಳೇದಲ್ಲ ಅಂತ ನನಗೆ ಅನ್ಸುತ್ತೆ. ಒಳ್ಳೇದು ಯಾವುದು ಕೆಟ್ಟದ್ ಯಾವುದು ಅನ್ನೋದು ನನಗೆ ಗೊತ್ತಿದೆ. ಬೇರೆಯವರಿಂದ ನಾ ಅದನ್ನ ಕಲಿಬೇಕಾಗಿಲ್ಲ ಕೇಶವ. ಸರಿ, ನಿಮ್ಮಿಷ್ಟ. ಹಾಗಾದ್ರೆ ನೀವು ಚೆನ್ನನ್ನ ಕೆಲಸದಿಂದ ತೆಗೆದು ಇಲ್ಲಿಂದ ಓಡಿಸ್ಬಿಡೋದಿಲ್ವೇ? ನಾವು ಯಾಕಲ್ಲೋ ಕ್ಷಮ, ನಿನ್ ಕಳ್ತನ ಹಿಡ್ಕೊಟ್ಬಿಟ್ಟೆ ಅಂತ ಅವ್ನ ಮೇಲೆ ದ್ವೇಷ ಏನು? ಮಂತಿನೋ ಕೆಲಸ ಮಾಡೋದು ಅಲ್ದೆ ಈ ಗುಂಪಲ್ಲಿ ಕಟ್ಕೊಂಡ್ಬಂದಿದ್ಯಾ ಹೆದರ್ಸೋಕೆ? ಚೆನ್ನನ್ ಕೆಲಸದಿಂದ ತೆಗೆದೋದ್ರೆ ನಿಮ್ಮ ದೊಡ್ಡ ಬೆದರಿಕೆ ಗೆದ್ದವನಲ್ಲ ನಾನು. ನೀವೆಲ್ಲ ಹೊಟ್ಟೋಗಿ. ಬಂದ್ರು ಇವ್ರು ಅವನ ಕೆಲಸದಿಂದ ತೆಗೆದೇ ಇದ್ರೆ ಅವನೇ ಇಲ್ಲಿಂದ ಹೊರಗಾಗ ಮಾಡ್ಲಿಲ್ಲ. ನನ್ನ ಹೆಸರು ಚೋಮಾನೆ ಅಲ್ಲ. ನಡೆಯೋ. ಯಾಕ ಮಾಟ ಮಾಡ್ತಿದ್ದಾರೆ. ನೀನು ಇಲ್ಲಿಂದ ನಿನ್ ಕೈ ಕಾಲು ಮುರಿದೋಗುತ್ತಂತೆ. ರಕ್ತ ಕರ್ಕೊಂಡು ಸತ್ತೋಗ್ತೀನಿ ಅಂತಿದ್ದಲ್ಲ. ಯಾವಾಗಲ್ಲೇ ಕಾಲು ಕಾಲು ಹೋಯ್ತಲ್ಲಪ್ಪ ನನ್ನ ಕಾಲು. ಹೋಗಪ್ಪ ಹೋಗಪ್ಪ, ಚೊಮ್ಮನಿಗೆ ಹೇಳೋ ನನ್ನ ಕಾಲು ಮುರಿದೋಯ್ತು ಅಂತ ಹೇಳೋ. ಹೋಗೋ ನೋಡ್ದ ಮಗನೇ, ಹೆಂಗೈತ ಈ ಚೋಮನ್ ಕರಾಮತ್ತು. ಇಲ್ಲೇ ಅಣ್ಣ ತೋಡಿ ನೀನ್ ಸಮಾಧಿ ಮಾಡ್ಬಿಡ್ತೀನಿ. ಚಲು, ಅವಳಿದಾಳ ಬೆಡಗಿ, ನೀನ್ ಚೆಲ್ವಿ, ಅವಳ ಕರ್ಕೊಂಬಂದಿ ತಮಾಷೆ ತೋರಿಸ್ತೀನಿ. ಅಯ್ಯೋ ಬೆಪ್ಪ ಕಡೆ, ಏನೋ ಮಣ್ಣಲ್ಲಿ ಮುಚ್ಚಿಬಿಡ್ತಿದ್ದೆ, ಸಮಾಧಿ ಮಾಡ್ಬಿಡ್ತಿದ್ದೆ ಅಂತಿದ್ದೆ. ನೀನೇ ಮಣ್ಣಲ್ಲಿ ಹೋಗ್ಬಿಟ್ಟಿದ್ದೆಲ್ಲೋ. ಮಾಟ ಮಾಡ್ಸೋಕ್ ಹೋಗಿದ್ಯಾ? ಮಾಟ ಮಾಡ್ಸೋದಕ್ಕೆ ನೋಡ್ದು, ನೀನ್ ಮಾಡಿಸಿದ ಮಾಟ ಹೇಗೆ ನಿನಗೆ ತಿರುಗಿ ಬಿತ್ತು. ಪಾಪ ನಿನಗೂ ಸ್ವಲ್ಪ ಸಂತೋಷ ಆಗ್ಲಿ ಅಂತ ನಾನು ಒಂದಷ್ಟು ಕಾಲು ಮುರ್ಕೊಂಡವ್ರ ಹಾಗೆ ಕುಣಿದಾಡ್ದೆ. ನೋಡ, ಒಬ್ರಿಗೆ ಕೇಡ್ ಮಾಡೋದಕ್ಕೆ ಹೋದ್ರೆ ಏನಾಗುತ್ತೆ ಅನ್ನೋದಕ್ಕೆ ನೀನ್ ಸಾಕ್ಷಿಯಾಗಿದ್ದೀಯ. ದೇವ್ರು ನಿನ್ಗೆ ಒಳ್ಳೆ ಬುದ್ಧಿ ಕೊಡ್ಲಿ. ಬಂದ್ರದನಿ ನೀನು ನನ್ನ ರಾಣಿ ಹೃದಯೇಶ್ವರಿ.
ಈ ನಗು ಕೊಡ್ಬೇಕು ನೋಡು. ಏನು 1000 ರೂಪಾಯಿ ಯಾವಾಗ ಕೊಡ್ತೀರ ದಣಿ? ಆಸ್ತಿ ನನ್ನ ಕೈಗೆ ಬಂದ ಮೇಲೆ. ಆಸ್ತಿ ಯಾವಾಗ ಬರ್ತಿದ್ದಾನೆ? ನಮ್ಮ ಮಾವ ಇದಾನಲ್ಲ ಮುದಿಯ, ಅವನ ಕೊಟಕ್ ಅಂದ ಮೇಲೆ. ಚೆಲ್ವಿ, ನಾನ್ ಕೊಟ್ಟಿದ್ದ ಚಿನ್ನದ ಸರ ಬಳೆ ಎಲ್ಲ ಏನ್ ಮಾಡಿದೆ? ಇಲ್ಲೇ ಇದೆಯಲ್ಲ. ಎಲ್ಲಿದೆ? ನಿಮ್ ಒಡವೆ ಎಲ್ಲಿ ಭದ್ರವಾಗಿರ್ಬೇಕು ಅಲ್ಲೇ, ಬನ್ನಿ ತೋರಿಸ್ತೀನಿ. ಸಾವಿತ್ರಿ, ನೀನ್ಯಾಕೆ ಬಂದೆ ಇಲ್ಲಿಗೆ? ನೀನ್ ಆಡೋ ಕೃಷ್ಣನಿಲೆ ನೋಡೋಣ ಅಂತ. ನಿನ್ ಮಗ ಬೆಂಕಿ ಹಾಕ. ಸೋದರಳಿ ಅಂತ ಹೇಳಿ ಮಗಳು ಕೊಟ್ಟು ಮದುವೆ ಮಾಡಿ ಮನೇಲಿ ಇಟ್ಕೊಂಡ್ರೆ ಕೂಲಿ ಮಾಡೋ ಹೆಂಗಸರು ಬಾಳ ಹಾಳು ಮಾಡ್ತೀಯೇನು? ಲೇ, ಇವಳನ್ನ ಮದುವೆ ಮಾಡ್ಕೊಂಡ್ರೆ ಪರಿಹಾರ ಹಾಡಿ ಹಾಳಾಗತ್ತೇನು? ಯಾವನ್ ಹಾಗಂತ ಹೇಳಿದ್ದು? ನಾನೇನ್ ಹೇಳಿಲ್ಲ. ಚೆನ್ನ, ಅಪ್ಪ ಭೂತಣ್ಣ, ಕೊರತಿ ನಿನ್ ಮೈ ಮೇಲೆ ಬಂದ ಅದೇನೇನು ಕೊರೀತು ಅನ್ನೋದನ್ನ ಯಜಮಾನ್ರ ಮುಂದೆ ಸ್ವಲ್ಪ ಸುರಿ. ಲಜ್ಜೆ ಕೈಲಿ ದುಡ್ಡು ಕೊಟ್ಟು ಹೇಳಿದ್ರು. ಹೊಲಸು ಹೊಲಸು. ಲೇ, ನಿನಗೆ ಹೆಣ್ಣು ಕೊಟ್ಟ ಮಾವಕನು ನಾನು. ನಿನ್ನ ತಂದೆ ಸಮಾನ. ನನ್ನ ಸಾವನ್ನೇ ಬಯಸ್ತೀಯೇನು? ಛೇ ಛೇ, ನೀನು ಮನುಷ್ಯ ಅಲ್ಲ, ಮೃಗಾಕನು. ನಿನ್ನ ಮುಖ ದರ್ಶನ ಕೂಡ ಮಾಡ್ಕೊಡ್ದು. ಇನ್ನೊಂದ್ಸತಿ ಏನಾದ್ರೂ ಇಂಥ ಸುದ್ದಿ ನನ್ನ ಕಿವಿಗೆ ಬಿದ್ರೆ, ನನ್ನ ಮಗಳು ವಿಧವೆ ಆದ್ರೂ ಪರವಾಗಿಲ್ಲ, ನಾನ್ ನಿನ್ನ ಶೂಟ್ ಮಾಡ್ಬಿಡ್ತೀನಿ. ಚಲ್ವಿ, ಬೈಲಿ. ಅವ್ರ ಜೊತೆಲಿ ನಿಲ್ಲು. ಜೊತೆಲಿ ನಿಂತ್ಕೊಂತ ಹೇಳ್ತಾ ಇದ್ದೆ, ಅಷ್ಟು ಗೊತ್ತಲ್ಲ ನನ್ನ ಮಗ ನೋಡ್ತಿದ್ಯಾ? ಚೆನ್ನ, ನೀನ್ ಇಲ್ಲಿಗೆ ಬಂದಿನ ನೀವೇ ತಂದೆ ತಾಯಿ ಅಂತ ಹೇಳ್ದೆ. ನಾನು ಆ ಜವಾಬ್ದಾರಿನ ಪೂರೈಸ್ಕೊಡ್ಬೇಕು ತಾನೆ. ಬರೋ ಗುರುವಾರ ಬಹಳ ಒಳ್ಳೆ ದಿನ. ಆವತ್ತು ನಿಮ್ಮಿಬ್ಬರ ಮದುವೆನ ನಾನೇ ನಿಂತರಿಸ್ಕೊಡ್ತೇನೆ. ಬೆಳು ಕಾಲಿಗೆ ಮಗ ನೋಡ್ತಿದ್ದೆ ಬೆಳು. ನಗು ನಗುತ್ತಾ ನೀ ಬರುವೆ, ನಗು ನಗುತ್ತಾ ನೀ ಬರುವೆ, ನಗುವಿನವೇ ಮನಸೆಳೆವೆ, ಕುಣಿಸಲು ನೀನು ಕುಣಿಯುವೆ ನಾನು, ಮರೆಯುವೆ ಜಗವನ್ನೇ. ನಗು ನಗುತ್ತಾ ನೀ ಬರುವೆ, ನಗುವಿನಲ್ಲೇ ಮನಸೆಳೆವೆ, ಕುಣಿಸಲು ನೀನು ಕುಣಿಯುವೆ ನಾನು, ಮರೆಯುವೆ ಜಗವನ್ನೇ. ನಗು ನಗುತ್ತಾ ನೀ ಬರುವೆ, ನಗುವಿನಲ್ಲೇ ಮನಸೆಳೆವೆ. ನಗು ನಗುತ್ತಾ ನೀ ಬರುವೆ, ಹೌದಾ? ನಗುವಿನಲ್ಲೇ ಮನಸೆಳೆವೆ. ಸಾವಿತ್ರಿ, ಬಂದೆಪ್ಪ. ನಾ ಪೇಟೆಗೆ ಹೋಗಿ ಬರ್ತಾ ಇದ್ದೇನೆ. ಬರೋ ಸ್ವಲ್ಪ ಹೊತ್ತಾಗ್ಬೋದು. ತಗೋ. ನೀನೇಕಪ್ಪ ಹೋಗ್ತಾ ಇದೀಯಾ? ಚೆನ್ನಾಗಿ ಹೇಳಿದ್ರೆ ಅವನೇ ಹೋಗಿ ಏನ್ ಬೇಕಾದ್ರೂ ತಂದ್ಕೊಡ್ತಾ ಇದ್ದ. ಅವನ ಮದುವೆಗೆ ಹೊಸ ಬಟ್ಟೆ ಒಡವೆ ತರಬೇಕು ಅಂತ ತಾನೇಮ್ಮ ನಾನೇ ಹೋಗ್ತಾ ಇರೋದು. ಹಾಗಾದ್ರೆ ಒಳ್ಳೇದ್ ನೋಡಿ ತಂದ್ಕೊಡಪ್ಪ. ಆಗ್ಲಮ್ಮ. ಡ್ರೈವರ್, ಸಮಾಧಾನ ಮಾಡು. ಹೇಳ್ಬೇಡ. ಏನ್ ಮಾಡೋದು? ನಮ್ ದುರಾದೃಷ್ಟ, ದೇವ್ರಂಥ ಮಾವನ ಕಳ್ಕೊಂಡು ನಾವೆಲ್ಲ ತಬ್ಲಿಗಳಾಗ್ಬಿಟ್ವಿ. ನೋಡು, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ. ಹೆದರ್ಬೇಡ, ನಾನಿದ್ದೀನಿ. ಇನ್ನು ಮೇಲೆ ನಿನ್ನ ಮನಸ್ಸು ನೋಯಿಸಿದ ಹಾಗೆ ಹೂವನ್ನ ಕಾಪಾಡ್ತೀನಿ. ನಮ್ಮೆಲ್ಲರಿಗೂ ತಂದೆ ಆಗಿದ್ರು ಧರ್ಮರಾಯರಂತವ್ರು. ನಮ್ಮೆಲ್ಲಾರು ಒಂದ್ ದಿವ್ಸನಾದ್ರು ಕೂಲಿ ಅವರ ಕಂಡಿದ್ರು ಅವರು. ದೊಡ್ಡಣೇನು ನಮ್ನೆಲ್ಲಾರ್ನು ಅನಾಥನಾಗಿ ಮಾಡಿ
ಈಗ ಹೊರಟೋಗ್ಬಿಟ್ರು. ದೇವ್ರು ಯಾವಾಗ್ಲೂ ಹೀಗೆ ಕಣಪ್ಪ, ಒಳ್ಳೆಯವ್ರನ್ನ ತನ್ನ ಹತ್ರ ಬೇಗ ಕರ್ಸ್ಕೊಂಡ್ಬಿಟ್ಟು. ಏನ್ರಲೇ ಏ ಕತ್ತೇಳ, ನಿಮಗೇನ್ ಹೇಳೋರು ಕೇಳೋರು ಯಾರು ಇಲ್ವೇನ್ರು? ಕೆಲಸ ಮಾಡೋದ್ ಬಿಟ್ಟು ಗುಂಪು ಕಟ್ಕೊಂಡು ಹರಟೆ ಹೊಡಿತಾ ಇದ್ದೀರಾ? ಇಲ್ಲಿ ಯಾರು ಹರಟೆ ಹೊಡಿತಾ ಇಲ್ಲ ಸ್ವಾಮಿ. ದೊಡ್ಡ ಯಜಮಾನ್ರು ಹೋಗ್ಬಿಟ್ರಲ್ಲ ಅಂತ ಎಲ್ಲ ಸಂಕಟ ಪಡ್ತಾ ಇದ್ದಾರೆ. ನನಗಿಲ್ದೇ ಇರೋ ಸಂಕಟ ನಿಮಗ? ಹ, ಕೂಲಿ ಮಾಡಿ ಕಾಸು ತಗೊಳ್ಳೋ ನೀವು ಸಂಕಟ ಪಟ್ಬಿಟ್ರೆ ಸತ್ತವ್ರು ಎದ್ದು ಬಂದ್ಬಿಡ್ತಾರಾ? ಏಯ್ ಏನ್ರ ಹಾಗೆ ನೋಡ್ತಾ ಇದ್ದೀರಾ? ಮೇಸ್ತ್ರಿ. ಏನ್ ಸ್ವಾಮಿ? ನಿನ್ನಲ್ಲ ಮೇಸ್ತ್ರಿ, ಹೇಳಿದ್ದೇನೆ. ಇವನು ಯಾವ ಊರು ಮೇಸ್ತ್ರಿನಪ್ಪ? ನಮ್ ಮೇಸ್ತ್ರಿ ಚೆನ್ನ. ಏಯ್ ನಮ್ ಮಾವ ಸತ್ತ ಮೇಲೆ ಅವನ ಮೇಸ್ತ್ರಿತನ ಸತ್ತು ಹೋಯ್ತು ಕಣ. ಇಷ್ಟ ಇದ್ರೆ ಕೂಲಿ ಕೆಲಸ ಮಾಡ್ಲಿ, ಇಲ್ಲ ಅಂದ್ರೆ ಗಂಟು ಮುಟ್ಟೆ ಕಟ್ಲಿ. ಅವನು ಯಾಕೆ ಕೂಲಿ ಕೆಲಸ ಮಾಡೋ? ದುಡಿಯೋನು ಯಾವ ಕೆಲಸ ಆದ್ರೇನು ಮೈ ಮುರಿದು ಕೆಲಸ ಮಾಡ್ಬೇಕು, ಹೊಟ್ಟೆ ತುಂಬಾ ತಿನ್ಬೇಕು. ಸ್ವಾಮಿ ನಾನು ಕೂಲಿ ಕೆಲಸನೇ ಮಾಡ್ತೀನಿ. ಮೇಸ್ತ್ರಿ ಒತ್ತು ಕೆಲಸ ತಗೋ ಇವರ ಹತ್ರ. ಹೋಗಯ್ಯ ಕೆಲಸ ನೋಡು. ಕೂಲಿ ಮಾಡೋ ಜಾಗದಲ್ಲಿ ಕೂಲಿಯವನಾಗಿರದೆ ಯಜಮಾನಿಕೆ ತೋರಿಸ್ತಿಯಂತೆ. ನಾನು ಆ ಜಾಗದಲ್ಲಿ ಇರಬೇಕಾಗಿತ್ತು. ಏನಾಗ್ತಿತ್ತು ಸ್ವಾಮಿ? ಏನಾಗ್ತಿತ್ತ? ಸುಟ್ಟು ಬಿಡ್ತಿದ್ದೆ. ಏನ್ ಸುಟ್ಟು ಬಿಡ್ತಾ ಇದ್ರಿ ಸ್ವಾಮಿ? ಏನ್ ಕೋಳಿನ, ಮೀನ್ನ? ಎಷ್ಟು ಸುಲಭವಾಗಿ ಹೇಳ್ತಿದ್ದೀರಿ ಸ್ವಾಮಿ, ಸುಟ್ಟು ಬಿಡ್ತಾ ಇದ್ದೆ ಅಂತ. ಯಾರು ಸುಡಕ್ಕಾಗೋದಿಲ್ಲ ಸ್ವಾಮಿ, ಯಾರು ಬದುಕ್ಸಕ್ಕಾಗಲ್ಲ, ಯಾರು ಹೆದರ್ಬೇಕಾಗಿಲ್ಲ. ನಮ್ಮ ನೆರಳಿಗೆ ನಾವು ಹೆದರ್ಕೋಬೇಕು ಸ್ವಾಮಿ. ಆಹಾ, ಉಪದೇಶ ಮಾಡ್ತೀಯ ನನಗೆ? ಮುಚ್ಚ ಬಾಯಿ. ನಾನ್ ಬಾಯಿ ಮುಚ್ಕೊಂಡೆ ಸ್ವಾಮಿ ಕೆಲಸ ಮಾಡ್ತಾ ಇದ್ದೆ. ಬಾಯಿ ಬಿಚ್ಕೊಂಬಂದವ್ರು ನೀವೇ. ನಿನ್ನಂಥ ಒಂದು ಕೆಟ್ಟಳು ನಮ್ಮ ಎಸ್ಟೇಟ್ ಅಲ್ಲಿ ಇದ್ರೆ ಇಡೋ ಕೂಲಿಯವರೆಲ್ಲ ಕೂಲಿಗೆಟ್ಟು ಹೋಗ್ತಾರೆ. ಇನ್ನೊಂದು ಕ್ಷಣ ನೆನೆಯಲ್ಲಿ ಇರ್ಕೊಡುದು. ಬಹಳ ಸಂತೋಷ ಸ್ವಾಮಿ. ಇವತ್ತಿನ ದಿವಸ ದೊಡ್ಡ ಯಜಮಾನ್ರು ಬದುಕಿದ್ದು ಈ ದೃಶ್ಯ ಅವರ ಕಣ್ಣಿಂದ ನೋಡಿದ್ರೆ ನಾನು ಗೆಟ್ ಔಟ್ ಆಗ್ತಿದ್ದೋ, ನೀವು ಗೆಟ್ ಔಟ್ ಆಗ್ತಿದ್ರೋ ಅದು ನಿಮಗೆ ಗೊತ್ತಾಗ್ತಿತ್ತು. ಬರ್ತೀನಿ ಸ್ವಾಮಿ. ಚೆನ್ನನಿಗೆ ಇಲ್ಲಿ ಕೆಲಸ ಇಲ್ಲ ಅಂದ್ಮೇಲೆ ನಾವ್ ಯಾರು ಇಲ್ಲಿ ಕೆಲಸ ಮಾಡಲ್ಲ. ಮಾಡ್ಬೇಕು ತೊಲದ್ರು. ನಿಮ್ಮ ನಮ್ ಕಡೆ ನಮ್ಮ ಮಾವ ಆಸ್ತಿ ಮಾಡಿದ್ದು. ನೀವ್ ಅಲ್ದೇ ನಿಮ್ಮ ತಾತ ಬಂದ್ ಮಾಡ್ತಾರೆ ಕಣೋ. ದುಡ್ಡು ಬಿಸಾಕ್ತಾರೆ. ಎಷ್ಟು ಜನ ಬೇಕು ಕೆಲಸಗಾರರು? ನೋಡ್ತಾ ಇರೋ, ನಿಮ್ಮ ಕಣ್ಣೆದುರಿಗೆ ಬೇರೆ ಕೆಲಸದವ್ರು ತಗೊಂಡ್ಬಂದು ನಾನು ಕೆಲಸ ಮಾಡ್ತಿಲ್ಲ. ನಾನು ಎಸ್ಟೇಟ್ ಮಾಲೀಕನೇ ಅಲ್ಲ ಕಣೋ, ಮಾಲೀಕನೇ ಅಲ್ಲ. ಈ ಮಾತು ಸ್ವಲ್ಪ ಚೆನ್ನಾಗಿ ಜ್ಞಾಪಕ ಇಟ್ಕೊಂಡ್ರಿ ಸ್ವಾಮಿ. ಬಂದ್ರ ಏನ್ರಣ, ಎಲ್ಲಿ ಹೊರಟಿದ್ರಿ ನೀವೆಲ್ಲ? ಕೆಲ್ಸಕ್ಕೆ. ಯಾಕೆ ಇಲ್ಲಿ ಯಾರು ಕೆಲಸ ಮಾಡೋರಿಲ್ವೇನು? ಎಲ್ರು ಕೆಲಸ ಬಿಟ್ಬಿಟ್ರು ಅಂತ ದಣಿಯವ್ರು ಹೇಳಿದ್ರು. ದುಡಿಯೋ ಜನ ಕೆಲಸ ಬಿಟ್ರೆ ಗಂಜಿ ಸಿಗುತ್ತೇನಪ್ಪ? ನಮಗೂ ನಿಮ್ಗೂ ಏನ್ ಆಸ್ತಿ ಇದೆ ಕೂತ್ಕೊಂಡು ತಿನ್ನೋದಿಕ್ಕೆ? ಹಾಗಾದ್ರೆ ಇವ್ರು ಹೇಳಿದ್ದು ಸುಳ್ಳು. ಇಲ್ಲಿರೋ ಕೆಲಸಗಾರರ ಪೈಕಿ 7-8 ಜನ ಕಾಯಿಲೆ ಬಂದು ಮಲಗಿದ್ದಾರೆ. ಕುಡಿಯೋದಕ್ಕೆ ಔಷಧಿ ಇಲ್ಲ, ಗಂಜಿ ಕಾಸಿಲ್ಲ. ಕೂಲಿಯವ್ರನ್ನ ಹೀಗೆ ಕೊಲ್ಲೋದು ಧರ್ಮ ಅಲ್ಲ ಸ್ವಾಮಿ ಅಂತ ಕೇಳ್ಕೊಂಡಿದ್ದಕ್ಕೆ ಎಲ್ಲರನ್ನೂ ಕೆಲಸದಿಂದ ತೆಗೆದು ಬಿಟ್ಟಿದ್ದಾರೆ. ನೀವೇ ಯೋಚನೆ ಮಾಡಿ. ಕೆಲಸ ಅಂದ ತಕ್ಷಣ ನೀವೆಲ್ಲ ಹೀಗೆ ಹೊರಟು ಬಂದ್ಬಿಟ್ರಲ್ಲ, ಇಲ್ಲಿರೋ ನಿಮ್ಮ ಅಣ್ಣ ತಮ್ಮಂದ್ರು ಹೊಟ್ಟೆಗೆ ಏನ್ ತಿನ್ಬೇಕು? ಮಣ್ಣು ತಿನ್ಬೇಕಾ? ಇವತ್ತು ನಮಗ ಬಂದ ಗತಿ ನಾಳೆ ನಿಮಗ್ ಬಂದ್ರೆ ಆವಾಗ ಏನ್ ಮಾಡ್ತೀರಿ? ನಮ್ಗಿದ್ಯಾವುದು ಗೊತ್ತೇ ಇಲ್ಲ. ನಡೀರಪ್ಪ, ನಡೀರಿ. ಎಲ್ಲಗ್ರ ಹೋಗೋದು? ನಮ್ಮೂರಿಗೆ. ನಾವ್ ಈ ಕೆಲಸ ಮಾಡಲ್ಲ. ಮಾತಾಡೋದಕ್ಕಿಂತ 2ರಷ್ಟು ಕೂಲಿ ಜಾಸ್ತಿ ಕೊಟ್ಟಿನ್ರ ಬನ್ರ. ಆ ಹಣನ ನಿಮ್ಮ ಕೆಲಸಗಾರರಿಗೆ ಕೊಟ್ಟು ಅವ್ರಿಗೆಲ್ಲ ತಲೆ ಕೆಲಸ ಮಾಡಿಸ್ಕೊಳ್ರಿ. ನಡೀರೋ. ಹಾಂಡ ನನ್ನ ಮಕ್ಕಳ. ಯಾಕ್ರ? ಕತ್ತೆ ಹಾಗೆ ತಿಂದು ಹಂದಿ ಹಾಗೆ ಮೈ ಬೆಳೆಸ್ಕೊಂಡಿದ್ದೀರಲ್ಲೋ ದಾಂಡಿಗ್ರ. ಏನು ಪ್ರಯೋಜನ? ಏನ್ ಸಾಧಿಸ್ಬೇಕು ಹೇಳಿದಣಿ? ಇದುವರೆಗೂ ಸಾಧಿಸಿದ್ದಲ್ವೋ, ಇನ್ನು ಮುಂದೆ ಕಾಯ್ಕೊಂಡಿದೆ ನಮಗೆ ದೊಡ್ಡ ಕಂಟಕ. ಇದಾನಲ್ಲ ಚೆನ್ನ, ಮೊದಲು ಅವನು ಹುಟ್ಲಿಲ್ಲ ಅನ್ಸ್ಬಿಡ್ಬೇಕು. ನಮ್ ಎಸ್ಟೇಟಿನ ದೊಡ್ಡ ಯಜಮಾನ ಹಿರಿ ಪಾಪ ಅಂತ ದೊಡ್ಡ ಹುಲಿನೇ ಕಾರಿನ ಸಮೇತ ಭೂಕತ ಮಾಡಿದ ಭೂಪ ನೀವು. ಇವಲ್ಲಿ ಯಾವ ಮಹಾ ಲೆಕ್ಕಕ್ಕೆ ಹೇಳಿದಣಿ? ನೀವು ಹಿಂಗನ್ನದ್ರೊಳಗೆ ಅವನ್ ಹೆಣನ್ನ ತಂದಿಲ್ಲಿ ಮಲಗಿಸ್ಬಿಡ್ತೀನಿ. ವೆರಿ ಗುಡ್. ಗುಟ್ಟು ಗೊತ್ತಾದಾಗೆ ಇವತ್ತೇ ಈ ಕೆಲಸ ಮಾಡಿ ಮುಗಿಸ್ಬಿಟ್ರೆ ನಿಮ್ಮೆಲ್ಲರೂ ಹಣದಲ್ಲಿ ಮುಳುಗಿಸ್ಬಿಡ್ತೀನಿ. ಹಣದಲ್ಲಿ ಮುಳುಗಿಸ್ಬಿಡ್ತೀನಿ. ಹೋಗಿ. ಎಲ ಬಡ್ಡಿ ಮಗನೇ,
ಸಾವು ಬೆನ್ನ ಹಿಂದೆ ಕಾಯ್ಕೊಂಡಿದ್ರು ನನ್ನೆದುರಿಗೆ ಕಾಲ್ ಚಾಚ್ಕೊಂಡು ನಗುತ್ತಾ ಕೂತಿದೀಯಲ್ಲ, ನಿನಗೆ ಎಷ್ಟು ಧೈರ್ಯ? ಸಾವಿಗೆ ಹೆದರ್ಕೊಂಡು ಗುಂಪು ಕಟ್ಕೊಂಡಿರೋ ಶಂಡ ಬಡ್ಡಿ ಮಕ್ಕಳಿಗೆ ಇಷ್ಟು ಭಂಡ ಧೈರ್ಯ ಇರಬೇಕಾದ್ರೆ ದೇಹನ ದಂಡಿಸಿ ನ್ಯಾಯವಾದ ರೀತಿಯಲ್ಲಿ ಕೂಲಿ ಸಂಪಾದನೆ ಮಾಡಿ ಅನ್ನ ತಿನ್ನೋ ನಮಗೆಷ್ಟು ಧೈರ್ಯ ಇರಬೇಕು? ಏನಂದ್ರೆ ಯಜಮಾನ್ರು ಸತ್ ಕೂಡ್ಲೆ ಯಾವಾಗ ನಿಮ್ಮ ಬಣ್ಣ, ಬಟ್ಟೆ, ಮಾತು, ರೀತಿ, ನೀತಿ ಎಲ್ಲ ಬದಲಾವಣೆ ಆಯ್ತೋ ಆಗ್ಲೇ ನನಗೊಂದು ಸಣ್ಣ ಸಂದೇಹ ಬಂತು. ಆ ಸಂದೇಹ ಈಗ ಪರಿಹಾರ ಆಯ್ತು. ಹಿಂದೆ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಮೀರ್ ಸಾದಕ್ ಅಂತ ಒಬ್ಬನಿದ್ದಂತೆ ನಿಮಗ್ ಗೊತ್ತಾ? ಅವನಿಂದ ಆ ದೇಶವೇ ನಾಶ ಆಗೋಯ್ತಂತೆ. ಅಂಥ ಒಬ್ಬ ಮೀರ್ ಸಾದಕ್ಕು ಹಿಂದೂ ಶತ್ರು ಇಲ್ಲೂ ಒಬ್ಬನಿದ್ದಾನೆ. ಒಂದಲ್ಲ ಒಂದು ದಿವಸ ಅವನೇ ನನ್ನ ಮೃತ್ಯುವಾಗ್ತಾನೆ ಅನ್ನೋದು ನಮ್ಮ ಯಜಮಾನರ ಗಮನಕ್ಕೆ ಬರಲಿಲ್ಲ. ಅವರು ಹಾವಾಗ ಹಾಲು ಹರಿತಾ ಇದ್ದೀನಿ ಅನ್ನೋದನ್ನ ತಿಳ್ಕೊಳ್ಳಿಲ್ಲ. ನಿಮ್ಮಂಥ ಕಟಕರು, ಚಂಡಾಲರು, ದ್ರೋಹಿಗಳು, ತಾಯಿಗಂಡ್ರು ಈ ಪ್ರಪಂಚದಲ್ಲಿ ಬೇರೆ ಯಾರು ಇಲ್ವೇನೋ ಅಂತ ನನಗನ್ಸುತ್ತೆ. ಮುಚ್ಚಬಾಯಿ ಬಡವ ರಾಸ್ಕಲ್! ನೀನು ಮುಚ್ಚಬಾಯಿ ಬಡವ ರಾಸ್ಕಲ್! ನನ್ನ ಬಾಯಿ ಮುಚ್ಚು ಅಂತ ಹೇಳೋದಕ್ಕೆ ನೀನ್ ಯಾವನೋ? ನೀನೇ ನನ್ನ ಯಜಮಾನ ಏನೋ? ಬಾಯಿ ಮುಚ್ಚಬೇಕಂತೆ ಬಾಯಿ. ಯಾಕೆ? ಕಂಡು ಹೆಣ್ಣು ಮಕ್ಕಳ ಹಿಂದೆ ಹಿಂದೆ ನಾಯಿ ಹಾಕಿ ಸುತ್ತಿದ್ದಕ್ಕೋಸ್ಕರನ? ಕಳ್ಳು ಗುಂಪು ಕಟ್ಟಿದ್ದಕ್ಕೋಸ್ಕರವಾ? ಅಥವಾ ಯಜಮಾನರನ್ನ ಕಾರ್ ಸಮೇತ ಹಳ್ಳಕ್ಕೆ ತಳ್ಳಿದ್ದಕ್ಕೋಸ್ಕರವಾ? ಮಗಳು ಯಾತಕ್ಕೋಸ್ಕರ ಬಾಯಿ ಮುಚ್ಕೋಬೇಕು? ಮುಚ್ಚಿಸ್ತೀನಿ. ಒಂದೇ ಸಾರಿ ನಿನ್ನ ಬಾಯಿ ಮುಚ್ಚಿಸ್ತೀನಿ. ಎಷ್ಟು ದಿವಸ ನಾನು ಯಾರು ಅಂತ ನಿನಗೆ ಗೊತ್ತಿರಲಿಲ್ಲ, ಈಗ ತೋರಿಸ್ತೇನೆ. ನೀನ್ ಯಾರು ಅಂತ ತಿಳ್ಕೊಳ್ಳೋದಕ್ಕೋಸ್ಕರವೇ ಕಣೋ ನಾನು ಇಲ್ಲಿಗೆ ಬಂದಿರೋದು. ಬೇಡ ಚಿನ್ನ, ನಾವಿಲ್ಲಿರೋದ್ ಬೇಡ. ನಂಗೆ ಯಾಕೋ ತುಂಬಾ ಭಯವಾಗುತ್ತೆ. ಯಾವತ್ತಿದ್ರೂ ಇಲ್ಲ ಅಪಾಯ ತಪ್ಪಿದ್ದಲ್ಲ. ನಾವ್ ಯಾರ ಕಣ್ಣಿಗೂ ಕಾಣ್ದಾಗೆ ಎಲ್ಲಾದ್ರೂ ದೂರ ಹೊರಟೋಗ್ಬಿಡೋಣ ನಡಿ. ಹಾಗೇಂತೀಯ? ದೂರ ಹೊರಟೋಗಬಹುದು, ನಂದೇನು ಅಭ್ಯಂತರ ಇಲ್ಲ. ಚೆಲುವೆ, ನೀನ್ ಕಂಡ ಹಾಗೆ ಮೊದಲು ಈ ಚೋಮ ಇವರಿಗೆಲ್ಲ ನಮ್ಮನ್ನು ಕಂಡ್ರಾಗ್ತಾ ಇರ್ಲಿಲ್ಲ. ಇವತ್ತು ಅದೇ ಜನ ನಮಗೋಸ್ಕರ ಪ್ರಾಣ ಕೊಡೋದಕ್ಕೆ ತಯಾರಾಗಿದ್ದಾರೆ. ಅಂಥವ್ರನ್ನ ಬಿಟ್ಟು ಹೊರಟು ಹೋಗೋದ? ಬದುಕಿದ್ರೆ ಅವ್ರ ಜೊತೆಲೇ ಬದುಕಬೇಕು, ಇಲ್ಲ ಅವ್ರ ಜೊತೆಲೇ ಸಾಯ್ಬೇಕು. ಅವ್ರ ಕೈ ಕಾಲು ಕಟ್ಟಿ ಜೀಪ್ನಲ್ಲಿ ಹಾಕಿ ಯಾವ್ದಾದ್ರು ಬೆಟ್ಟದ ಕೊರಗಲ್ಲಿ ತಳ್ಬಿಡ್ರು. ಏನೇಲೆ ಚೆಲುವಿ, ನಿನ್ನನ್ನು ಯಾರು ಕಾಪಾಡ್ಕೊಳ್ಳಕ್ಕಿಲ್ಲ. ಅವತ್ತು ಯಾವ ಜಾಗದಲ್ಲಿ ನನ್ನ ಮಾನ ಕಳೆದಿಯೋ ಇವತ್ತು ಅದೇ ಜಾಗದಲ್ಲಿ ನಿನ್ನ ಮಾನನ ಯಾರು ಕೈಗಾಲೆಲ್ಲ ಕಟ್ಟಿಬಿಟ್ಟವ? ಯಾಕೆ ಬಂದು ಬಿದ್ದೆ? ಬಿಚ್ಚು ಕೈಗಾಲು, ಬಿಚ್ಚು ಬೇಕ. ಏನ್ ಭದ್ರವಾಗಿ ಕಟ್ಟವ್ರೆ? ಅಪ್ಪ ಏನಾಗಿಲ್ಲ ಬಿಡು, ಏನಾಗಿಲ್ಲ. ಹೆಂಗಾಯ್ತಪ್ಪ? ಅಯ್ಯೋ ದೇವ್ರೆ, ಚರಣ ಏನಾಗಿಲ್ಲ, ಸುಮ್ಮನೆ ಇರಪ್ಪ, ಏನಾಗಿಲ್ಲ. ಯಾಕೆ ಇನ್ಯಾಕೆ ಹೇಳ್ತಾ ಇದ್ದೀಯಾ? ನಿನ್ ಚೆನ್ನ ಇನ್ನೂ ಜೀವಂತವಾಗಿದ್ದಾನೆ. ಇವತ್ತಿಗೆ ಜಾಗದ ಅನ್ನದೃಣ ಮುಗಿದು ಹೋಯ್ತು. ನಡಿ, ಎಲ್ಲಾದ್ರೂ ದೂರ ಹೊರಟು ಹೋಗೋಣ. ನೀವಿಲ್ಲಿಂದ ಹೊರಟೋದ್ರಲ್ಲಿ ನನ್ಗೇನ್ ಕೆಲಸ ಇಲ್ಲ. ನಾನು ನಿಮ್ ಜೊತೆಲೆ ಬರ್ತೀನಿ. ನಡೀರಿ ಹೋಗೋಣ. ನನ್ನ ಕೈಯಿಂದ ತಪ್ಪಿಸ್ಕೊಂಡು ಹೋಗಕ್ ನೋಡ್ತೀಯ ನೀನು? ನಿನ್ನ ಸುಮ್ಮನೆ ಬಿಟ್ಟು ಬಿಡ್ತೀನಿ ಅಂತ ತಿಳ್ಕೊಂಡಿದ್ಯಾ? ಕ್ಷಮ! ಏನ್ ಮಾಡ್ತೀರಿ ನೀವು? ಏನು ಮಾಡ್ತೀರಾ? ಏನು ಮಾಡ್ತೀರಾ? ತೆಗಿರಿ, ಕೈ ತೆಗಿರಿ, ದಯವಿಟ್ಟು ಕೈ ತೆಗಿರಿ. ನೀವು ನನ್ನಲ್ಲಿದ್ದು ಮನಸ್ಸು ಗುಣಗಳನ್ನೆಲ್ಲ ಆ ಬೆಂಕಿ ಜೊತೆನಲ್ಲೇ ಸುಟ್ಟು ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗ್ಬೇಕು ಅಂತ ಮಾಡ್ತಿದೀಯಾ? ನೋಡು, ನೀನು ಹೋಗೋದಾದ್ರೆ ನನ್ನ ಆ ಬೆಂಕಿ ಜೊತೆ ಸುಟ್ಟು ಹೊಟ್ಟು. ತಾಳಿ ಭಾಗ್ಯ ಉಳಿಸ್ಕೊಟ್ಟ ದೇವರಪ್ಪ ನೀನು. ನಮ್ಮನ್ ಬಿಟ್ಟು ಹೋಗ್ಬೇಡಪ್ಪ, ಹೋಗ್ಬೇಡ. ಓದಿಗೋ, ಅವನು ನಮ್ಮ ಜೊತೆ
ದರ್ಶನ ನೀಡುವ ಕರುಣಾ ಸಿಂಧು ದರ್ಶನ ನೀಡುವ ಕರುಣಾ ಸಿಂಧು ನೊಂದಿರುವ ಅಬಲೆ ನಾನು ಸ್ವಾಮಿ ನೊಂದಿರುವ ಅಬಲೆ ನಾನು ವಂದಿಸಿ ಬೇಡುವೆ ನಿನ್ನ ಸಲಹೋಯನ್ನ ದೇವದೇವನೇ ಅಮರನಾಥನೇ ನರನಾರಾಯಣ ಮೂರ್ತಿ ಎನಿಸಿ ಬದರಿ ಕ್ಷೇತ್ರದಿ ನೆಲಸಿ ನರನಾರಾಯಣ ಮೂರ್ತಿ ಎನಿಸಿ ಬದರಿ ಕ್ಷೇತ್ರದಿ ನೆಲಸಿ ವರಗಳ ಸಲ್ಲಿಸಿ ಸಂತಸಗೊಳಿಸಿ ವರಗಳ ಸಲ್ಲಿಸಿ ಸಂತಸಗೊಳಿಸಿ ಸಲಹುವ ಸರ್ವೇಶ ನೀಡೈ ಹರುಷ ಸಲಹುವ ಸರ್ವೇಶ ನೀಡೈ ಹರುಷ ನರನಾರಾಯಣ ಮೂರ್ತಿ ಸಲಹೋ ಸುರನುತ ಕರುಣಾಮೂರ್ತಿ ನರನಾರಾಯಣ ಮೂರ್ತಿ ಸಲಹೋ ಸುರನುತ ಕರುಣಾಮೂರ್ತಿ ನರನಾರಾಯಣ ಮೂರ್ತಿ ಸಲಹೋ ಸುರನುತ ಕರುಣಾಮೂರ್ತಿ ನರನಾರಾಯಣ ಮೂರ್ತಿ ಸಲಹೋ ಸುರನುತ ಕರುಣಾಮೂರ್ತಿ
ಕೊಂಬೇನಯ್ಯ ಕಟ್ಟಾಣಿ ಬೊಂಬೇನಯ್ಯ ಕಸ್ತೂರಿ ಕೊಂಬೇನಯ್ಯ ಕರೆಯದೆ ಬಂದೆನಯ್ಯ ಮೋಜು ಮಾಡಯ್ಯ ಕಟ್ಟಾಣಿ ಬೊಂಬೇನಯ್ಯ ಕಸ್ತೂರಿ ಕೊಂಬೇನಯ್ಯ ಕರೆಯದೆ ಬಂದೆನಯ್ಯ ಮೋಜು ಮಾಡಯ್ಯ ಅಯ್ಯಯ್ಯಯ್ಯ ಕುಡಿಮೀಸೆ ಮೇಲೆ ನೀನು ಕೈಯ ಹಾಕಿ ಮಾತಾಡಯ್ಯ ಕಟ್ಟಾಣಿ ಬೊಂಬೇನಯ್ಯ ಕಸ್ತೂರಿ ಕೊಂಬೇನಯ್ಯ ಕರೆಯದೆ ಬಂದೆನಯ್ಯ ಮೋಜು ಮಾಡಯ್ಯ ಒಳ್ಳೆ ವಯಸ್ಸು ವಯ್ಯಾರ ಸೊಗಸು ಓಲೈಸಿ ಬಂದಿದೆ ನೋಡ ಮನಸ್ಸಿನ ರಂಗು ಮೋಹದ ಗುಂಗು ಮತ್ತೇರಿ ಮಾಗಿದೆ ನೋಡ ಒಳ್ಳೆ ವಯಸ್ಸು ವಯ್ಯಾರ ಸೊಗಸು ಓಲೈಸಿ ಬಂದಿದೆ ನೋಡ ಮನಸ್ಸಿನ ರಂಗು ಮೋಹದ ಗುಂಗು ಮತ್ತೇರಿ ಮಾಗಿದೆ ನೋಡ ಹಂಗಾಮಿ ರಾಜ ಕಂಗಾಳಿ ಭೋಜ ಮುಂಗೈ ಸೋಕಿ ಮೈಝುಂ ಎಂದರೆ 3 ಕೋಟಿ ಲಾಭವಯ್ಯ ಕಟ್ಟಾಣಿ ಬೊಂಬೇನಯ್ಯ ಕಸ್ತೂರಿ ಕೊಂಬೇನಯ್ಯ ಕರೆಯದೆ ಬಂದಿನಯ್ಯ ಮೋಜು ಮಾಡಯ್ಯ ಕಣ್ಣನ್ನು ಕಳಸಿ ಕೋರಿಕೆ ತಿಳಿಸಿ ಸರಸಾವ ನಾಡೋ ಸಮಯ ಹೆಣ್ಣನ್ನು ಮರೆತು ಸುಮ್ಮನೆ ಕುಳಿತು ಆಡುವುದನ್ಯಾಯ ಕಣ್ಣನ್ನು ಕಳಸಿ ಕೋರಿಕೆ ತಿಳಿಸಿ ಸರಸಾವ ನಾಡೋ ಸಮಯ ಹೆಣ್ಣನ್ನು ಮರೆತು ಸುಮ್ಮನೆ ಕುಳಿತು ಆಡುವುದನ್ಯಾಯ ಜೋಹ ಕುಮಾರ ಜೂಜ ಹಮ್ಮೀರ ಬರಿ ಮುಖ ನೋಡಲು ಸುಖವೇನಿಲ್ಲ ಮೋಹದಾಹ ತೀರೋದಿಲ್ಲ ಕಟ್ಟಾಣಿ ಬೊಂಬೇನಯ್ಯ ಕಸ್ತೂರಿ ಕೊಂಬೇನಯ್ಯ ಕರೆಯದೆ ಬಂದೆನಯ್ಯ ಮೋಜು ಮಾಡಯ್ಯ ಅಯ್ಯಯ್ಯಯ್ಯ ಕುಡಿಮೀಸೆ ಮೇಲೆ ನೀನು ಕೈಯ ಹಾಕಿ ಮಾತಾಡಯ್ಯ ಕಟ್ಟಾಣಿ ಬೊಂಬೇನಯ್ಯ ಕಸ್ತೂರಿ ಕೊಂಬೇನಯ್ಯ ಕರೆಯದೆ ಬಂದೆನಯ್ಯ ಮೋಜು ಮಾಡಯ್ಯ 1 2 3 ಹಾಡು ಹಾಡು ಡೊರಮೆ ಪಾಲ್ಸಾಲಾಸಿ ಸಾರಿಗಮ ಪದನಿ ಸೇನ ಸೊಬ ಸೊಬ ಸೇನ ಸೇನ ಸೊಬ ಸೊಬ ಸೇನ ಸೇನ ಸೊಬ ಸೊಬ ಸೇನ ಸೇನ ಸೊಬ ಸೊಬ ಸೇನ ಬಲು ಅಪರೂಪ ನಮ್ ಜೋಡಿ ಎಂಥ ಕಚೇರಿಗೂ ನಾವ್ ರೆಡಿ ಬಲು ಅಪರೂಪ ನಮ್ ಜೋಡಿ ಎಂಥ ಕಚೇರಿಗೂ ನಾವ್ ರೆಡಿ ಬೇಗಡೆ ರಾಗ ಪಾಡಿ ಬೀಟಿಲ್ಸ್ ನಾವ್ ಹಾಡಿ ಶೇಕ್ ಮಿಸ್ ಕುಣಿಯೋದ್ ನೋಡಿ ದಯ ಮಾಡಿ ಬಲು ಅಪರೂಪ ನಮ್ ಜೋಡಿ ಎಂಥ ಕಚೇರಿಗೂ ನಾವ್ ರೆಡಿ ಅಮೆರಿಕದಲ್ಲಿ ಬೀಟಲ್ಸ್ ಹಾಡಲು ಕುಣಿಯಲಾರದೆ ಓಡಿದರು ಲಂಡನ್ನಲ್ಲಿ ಶೇಕ್ಸ್ಪಿಯರ್ ಮಾಡಲು ಹೆಣ್ಣುಗಳೆಲ್ಲ ನೋಡಿದರು ಅಮೆರಿಕದಲ್ಲಿ ಬೀಟಲ್ಸ್ ಹಾಡಲು ಕುಣಿಯಲಾರದೆ ಓಡಿದರು ಲಂಡನ್ನಲ್ಲಿ ಶೇಕ್ಸ್ಪಿಯರ್ ಮಾಡಲು ಹೆಣ್ಣುಗಳೆಲ್ಲ ನೋಡಿದರು ಕುಣಿಗಲ್ನಲ್ಲಿ ಕಚೇರಿ ಮಾಡಲು ಕಂಗಾಲಾಗಿ ಬೆದರಿದರು ಚನ್ನಪಟ್ಟಣದ ಸೋದರರೆಂದರೆ ಸಂಗೀತಗಾರರೇ ನಡುಗುವರು ಸೇನ ಸೊಬ ಸೊಬ ಸೇನ ಸೇನ ಸೊಬ ಸೊಬ ಸೇನ ಸೇನ ಸೊಬ ಸೊಬ ಸೇನ ಸೇನ ಸೊಬ ಸೊಬ ಸೇನ ಬಲು ಅಪರೂಪ ನಮ್ ಜೋಡಿ ಎಂಥ ಕಚೇರಿಗೂ ನಾವ್ ರೆಡಿ
ಹಾಡಿ ಮಳೆಯನ್ನು ಕರೆದ ಮಹಾಪುರುಷರ ಕಥೆಯುಂಟು. ತಾಳದಿಂದಲೇ ದೀಪ ಉರಿಸಿದ ದಿವ್ಯ ಪುರುಷರು ಹಿಂದುಂಟು. ರಾಗವ ಹಾಡಿ ಮಳೆಯನ್ನು ಕರೆದ ಮಹಾಪುರುಷರ ಕಥೆಯುಂಟು. ತಾಳದಿಂದಲೇ ದೀಪ ಉರಿಸಿದ ದಿವ್ಯ ಪುರುಷರು ಹಿಂದುಂಟು. ಹಾಡನು ಹಾಡಿ ಹೆಣ್ಣಿನ ಮನದಿ ಭಯ ತಂದವರು ಎಲ್ಲುಂಟು. ಚನ್ನಪಟ್ಟಣದ ಸೋದರರೆಂದರೆ ಲೋಕಕ್ಕೆಲ್ಲ ದಿಗಿಲುಂಟು. ಸೇನ ಸೊಬ ಸೊಬ ಸೇನ ಸೇನ ಸೊಬ ಸೊಬ ಸೇನ ಸೇನ ಸೊಬ ಸೊಬ ಸೇನ ಸೇನ ಸೊಬ ಸೊಬ ಸೇನ ಬಲ್ಲಪ್ಪ ರೂಪ ನಮ್ ಜೋಡಿ ಸೊಬ ಎಂಥ ಕಚೇರಿಗೂ ನಾವ್ ರೆಡಿ. ಬಲ್ಲಪ್ಪ ರೂಪ ನಮ್ ಜೋಡಿ ಸೊಬ ಎಂಥ ಕಚೇರಿಗೂ ನಾವ್ ರೆಡಿ. ಬೇಗಡ ರಾಗ ಪಾಡಿ ಬೀಟಿಲ್ಸ್ ನಾವು ಹಾಡಿ ಶೇಕ್. ಬೇಗಡ ರಾಗ ಪಾಡಿ ಬೀಟಿಲ್ಸ್ ನಾವು ಹಾಡಿ ಶೇಕ್. ಸ್ಟುಡಿಯೋ ನೋಡಿ ದಯ ಮಾಡಿ ಬಲ್ಲಪ್ಪ ರೂಪ ನಮ್ ಜೋಡಿ ಎಂಥ ಕಚೇರಿಗೂ ನಾವ್ ರೆಡಿ. ಕಣ್ಣಂಚಲಿ ತುಟಿ ಮಿಂಚಲಿ ಕರೆಯೋಲೆ ನಾನಿಡುವೆ ಮಧುಮಂಚದೆ ಓಲಾಡಿಸಿ ಹೊಸ ಲೋಕಕ್ಕೆ ಒಯ್ಯುವೆ ಕಣ್ಣಂಚಲಿ. ಸುಂದರ ಸಂಜೆಯಲ್ಲಿ ಏಕಾಂತ ತಾಣದಲ್ಲಿ ಸುಂದರ ಸಂಜೆಯಲ್ಲಿ ಏಕಾಂತ ತಾಣದಲ್ಲಿ ಏಕಾಂಗಿಯಾಗಿ ಬಾಬಾ ನೀ ನನ್ನ ಸಂಘದಲ್ಲಿ ಈ ತೋಳ ಮಾಲೆಯಲ್ಲಿ ಜಗವ ಮರೆ ಬಾ ಇಲ್ಲಿ ಬಾ ಎಂದೆಂದು ಮರೆಯದ ಹೊಸದೊಂದು ಅನುಭವ ಕಾದಿದೆ ನಿಂಗಾಗಿ ಬಾ. ಕಣ್ಣಂಚಲಿ ತುಟಿ ಮಿಂಚಲಿ ಕರೆಯೋಲೆ ನಾನಿಡುವೆ ಮಧುಮಂಚದೆ ಓಲಾಡಿಸಿ ಹೊಸ ಲೋಕಕ್ಕೆ ಒಯ್ಯುವೆ ಕಣ್ಣಂಚಲಿ. ಈ ನನ್ನ ಮೈ ಮಾಟ ಸೊಂಟದ ಬಳ್ಳುಗಾಟ ಈ ನನ್ನ ಮೈ ಮಾಟ ಸೊಂಟದ ಬಳ್ಳುಗಾಟ ಕಣ್ಣಿಗೆ ರಸದೂಟ. ಮುದುಕರನ್ನು ಕೂಡ ಯುವಕರಾಗಿ ಮಾಡೋ ಹರೆಯವೆಂಬ ಹೂದೋಟ. ದಾಹವ ತೀರಿಸಿ ಸ್ನೇಹವ ಬೆಳೆಯಿಸಿ ರಸಿಕ ನೀನಿಲ್ಲಿ ಬಾ. ಕಣ್ಣಂಚಲಿ ತುಟಿ ಮಿಂಚಲಿ ಕರೆಯೋಲೆ ನಾನಿಡುವೆ ಮಧುಮಂಚದೆ ಓಲಾಡಿಸಿ ಹೊಸ ಲೋಕಕ್ಕೆ ಒಯ್ಯುವೆ ಕಣ್ಣಂಚಲಿ. ಮಾತಾ ಮರಕತ ಶ್ಯಾಮ ಮಾತಂಗಿ ಮಧುಶಾಲಿನಿ ಕುರ್ಯಾತ್ ಕಟಾಕ್ಷಂ ಕಲ್ಯಾಣಿ ಕದಂಬ ವನವಾಸಿನಿ. ಜಯ ಮಂಗತನಯೇ ಜಯ ನೀಲೋತ್ಪಲದ್ಯುತೆ ಜಯ ಸಂಗೀತ ರಸಿಕೆ ಜಯ ಲೀಲಾ ಸುಪ್ರಿಯೇ.
ನಮಸ್ತೆಸ್ತು ಮಹಾದೇವಿ ನಮೋ ಭಗವೀಶ್ವರಿ ನಮಸ್ತೆ ತು ಜಗನ್ಮಾತಃ ಜಯ ಶಂಕರ ವಲ್ಲಭೇ ನಮೋ ನಮಸ್ತೆ ರಕ್ತಾಕ್ಷಿ ಜಯ ಮದಾಲಿನಿ ಮಾತರ್ಮಹಾಲಕ್ಷ್ಮೀ ಈಶ್ವರಿ ನಮೋಸ್ತುತೆ ಮಹಾಕಾಳಿ ನಮೋಸ್ತುತೆ ಅವಲಕ್ಕಿ ಪವಲಕ್ಕಿ ಕಾಂಚನ ಮಿನ ಮಿನ ಡಾಮ್ ಡೂಮ್ ಡಸ್ಸ ಪುಸ್ತ ಕೊಯ್ ಕಟಾರ್ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಬಣ್ಣದ ಅಂಗಿ ತೊಟ್ಟ ತಂಗಿ ಗಿಡ್ಡು ಪುಟಾಣಿ ಮಕ್ಕಳ ರಾಣಿ ಬರ್ತಾಳೆ ಕೈ ಬರ್ತಾಳೆ ಬಲ ಬಂಗಾರ ತಂಗಿ ಬರ್ತಾಳೆ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಬಣ್ಣದ ಅಂಗಿ ತೊಟ್ಟ ತಂಗಿ ಓಹೋ ಬಂದರೆ ತಂಗಿ ಕೇಳೋ ಕಮಂಗಿ ಬಂದರೆ ತಂಗಿ ಕೇಳೋ ಕಮಂಗಿ ಮನೆ ಮಠ ಚೊಕ್ಕಟ ಕೈಯಲ್ಲಿ ಕರಟ ಮನೆ ಮಠ ಚೊಕ್ಕಟ ಕೈಯಲ್ಲಿ ಕರಟ ದಿನ ಬೆಳಗಾದರೆ ಸಾವಿರ ನೋವು ತರ್ತಾಳೆ ಹೊಯ್ ತರ್ತಾಳೆ ಒಂದು ಸಾಲದ ಹಿರಿಹೊರೆ ತರ್ತಾಳೆ ಹೆಂಗರುಳು ಹೆಂಗರುಳು ಪರಮಾನಂದ ಭಾಗ್ಯದ ತಿರುಳು ಯಾವಾಗಲೂ ಯಾವಾಗಲೂ ಕರುಣೆ ಪರಸೌಖ್ಯ ಚಿಂತನೆ ಸಹನೆ ಕರುಣೆ ಪರಸೌಖ್ಯ ಚಿಂತನೆ ಸಹನೆ ಸದಾ ಹೊರಹೊಮ್ಮುವ ಜೀವನ ಪಾವನ ತಾನೆ ಶುಭ ಮಂಗಳ ಜನಿಸಿದ ದಿನ ನಿರಂತರ ಧನ ಕುಬೇರನ ಮಿಲನ ಶುಭ ಮಂಗಳ ಜನಿಸಿದ ದಿನ ನಿರಂತರ ಧನ ಕುಬೇರನ ಮಿಲನ ಭಯವೇತಕೆ ಹೆಂಗರುಳು ಪರಮಾನಂದ ಭಾಗ್ಯದ ತಿರುಳು ಯಾವಾಗಲೂ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಬಣ್ಣದ ಅಂಗಿ ತೊಟ್ಟ ತಂಗಿ ಗಿಟ್ಟು ಪುಟಾಣಿ ಮಕ್ಕಳ ರಾಣಿ ಬರ್ತಾಳೆ ಕೈ ಬರ್ತಾಳೆ ಬಲ ಬಂಗಾರ ತಂಗಿ ಬರ್ತಾಳೆ ಹೋಲಿಸಬಲ್ಲೆನೆ ನಾ ಮಾತಲಿ ನೀ ಬಲು ಜಾಣೆ ಎಲ್ಲಕ್ಕೂ ನೀವೇ ಗುರು ಎಂಬುದನ್ನ ಮರೆತೇನೆ ಪರಾಜಿತನಾದೆನೆ ಬಾ ನಿಲ್ಲಿಸು ಈ ಬಣ್ಣನೆ ಪರಾಜಿತನಾದೆನೆ ಬಾ ನಿಲ್ಲಿಸು ಈ ಬಣ್ಣನೆ ಶುಭ ಮಂಗಳ ಜನಿಸಿದ ದಿನ ನಿರಂತರ ಧನ ಕುಬೇರನ ಮಿಲನ ಶುಭ ಮಂಗಳ ಜನಿಸಿದ ದಿನ ನಿರಂತರ ಧನ ಕುಬೇರನ ಮಿಲನ ಭಯವೇತಕೆ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಬಣ್ಣದ ಅಂಗಿ ಕೊಟ್ಟ ತಂಗಿ ಇದ್ದು ಪುಟಾಣಿ ಮಕ್ಕಳ ರಾಣಿ ಬರ್ತಾಳೆ ಹೊಯ್ ಬರ್ತಾಳೆ ಬಲ ಬಂಗಾರ ತಂಗಿ ಬರ್ತಾಳೆ